ಎದುರುಂತ ಸಾರ್ವಜನಿಕ ಶಾರದಾ ಮಹೋತ್ಸವ ಸಮಿತಿ ಪರಿಸರ ಶ್ರೀ ಶಾರದಾ ಸೇವಾ ಟ್ರಸ್ಟ್ ವತಿಯಿಂದ 43ನೇ ವರ್ಷದ ಶ್ರೀ ಶಾರದಾ ಮಹೋತ್ಸವ ಈ ದೃಷ್ಟಿ ಶಾರದಾ ಮಂದಿರದಲ್ಲಿ ಉದ್ಘಾಟ ಮಾಡುವಾಗ ಪ್ರಕಾರವಾಗಿ ಶಾರದಾ ಮಾತಾ ಬಿಂಬ ಪ್ರತಿಷ್ಠಾನ ಮಾತ ಕಾರ್ಯಕ್ರಮ ನಡೆಸಲಿರುವಂಥ ಕಾರ್ಯಕ್ರಮ ಅದು ಇಲ್ಲಿ ನಮ್ಮ ಅಪ್ಪೇನು ನಮ್ಮ ಪುರಾಣ ನೇತು ಎಲ್ಲೇ ಕಾಂಡೆ ಮೂಲ ನಕ್ಷತ್ರೋಡು ಅದನ್ನ ಪ್ರತಿಷ್ಠೆ ಹಾಕೋದು ಆ ಪ್ರಕಾರವಾದ ಆಪನಿಂದ ಸೇವೆ ಸಾರ್ವಜನಿಕ ನೀತಿಗಳಿಗೆ ಮಾತನಾಡುವ ಸಹಾಯ ಸಹಕಾರ ಗ್ರಾಮ ಸೋಮನಾಥ ದೇವರ ಕೋಟಿ ಮರ್ಯಾದೆ ಸಂಬಂಧಿಸಿದ ಈ ಗ್ರಾಮದ ಮಾತ ದೇವಲ್ಲ ಪರವಸನೀಯದ ಪಂಚಲಿಂಗದ ಕ್ಷೇತ್ರ ಸೋಮನಾಥ ವಿಶೇಷ ಸೇವೆ ಕೋಟಿ ಮರ್ಯಾದೆ ಚಾಮುಂಡಿ ಕೊಡ್ತ ಹೊರಗಜ್ಜನ ಸೇವನೆ ಕಲ್ಲ ಉತ್ಸವದ ನಂತರ ಈ ಗ್ರಾಮ ಮಂತ್ರಾಗಿದೆ ಆ ಪ್ರಕಾರ ಪ್ರಕಾರ ಸಂಪ್ರದಾಯದ ಕಾರ್ಯ ಮಂತ್ರಿ ಕಾರ್ಯದ ತಪ್ಪುತ್ತಲ್ಲ ಅನ್ನು ಸರಿ ಮಾಡ್ತದೆ ಕರ್ತವ್ಯ ಮುಂದೆ ಸೇವನೆ ಈ 43ನೇ ವರ್ಷದ ಈ ಕಾರ್ಯಕ್ರಮ ನೆಮ್ಮನೆ ಆ ಒಂದು ಕೊಯ್ದು ಲೇಖ ದುಂಬುಲ ವಾ ನೆಟ್ಲಿಂಕ್ಲಿಗೆ ಬುಡುಪುಜಾರು ಇತ್ತರ ಬುಡುಪುಜಾರು ಬಂದು ಎಂಕ್ಲಿಗೆ ಮನಸ್ಸು ಸಂಕಲ್ಪ ಉಂಡು ಪುಡಾಯರು ಆ ನಿಟ್ಟಿನಲ್ಲಿ ಮಾತೆಂಕ್ಲಿಗೆ ಬರೀ ಸಹಾಯ ಕೊಡೋದು ಮಾತ ಇನ್ನು ಮಾತೆಲ್ಲ ಬೈದರು ಮಾತ ಸ್ನೇಹಿತ ಬಂದು ಹೆಚ್ಚಿನ ಸಂಖ್ಯೆಯಲ್ಲಿ ಈ 43ನೇ ವರ್ಷದ ಪಾದಾರ್ಪಣ ಮಂದಿರ ಸೇರಿದ್ದಾರೆ ಇದನ್ನೇ ವಿಶೇಷವಾಗಿ ಈ ವರ್ಷದ ನಂಗೆ ವಿಗ್ರಹ ಸೇವನೆ ಶ್ರೀ ಶೋಭಾಲಿಂಗಪ್ಪ ಅಂಚನೆ ಅದರ ಯುವಕರು ಪೂಜಾ ವೈಶಾಖ ಕೊಡ್ತೇವೆ ಕೊನ್ನಂಚಿನ ಸೇವನೆ ಮನಸ್ಸಂಕಲ್ಪದ ಆದ್ದರಿಂದ ಅವು ಮಾತು ಹಿರಿಯರು ಆರೋಗ್ಯ ಐಶ್ವರ್ಯ ವಿದ್ಯಾಬುದ್ಧಿಲ್ಲ ಕೋಟ್ನ ಬೇಲೆಲ್ಲ ಮಾತು ಉದ್ಯೋಗಲ್ಲ ಸಕಲ ಐಶ್ವರ್ಯ ವಿದ್ಯೆಗಾಡಿ ಯಜಮಾನ್ಯರು ತಲುಪಲ್ಲ ಹೆಚ್ಚಿನ ಉನ್ನತಿ ರೇಟ್ ಬರಲು ಒಂದು ಪ್ರಾರ್ಥನೆವಂತಂದು ಅಂತೆಯೇ ವಿಗ್ರಹವನ್ನು ನಮ್ಮ ರಾಜ್ಯ ಪ್ರಶಸ್ತಿ ವಿಜೇತರಾದ ಶ್ರೀ ಉಮೇಶ್ ಬೋಡಾರ್ ನಿರ್ಮಾಣ ಮಂತ್ರದಲ್ಲಿ ಕೆಲ ವರ್ಷದಿಂದ ಅನೇಕ ದೇವರ ಆಯುರ್ವೇದಕ್ಕೆ ಭಾಗದ ಸಂಸಾರ ಬಂದು ತುಂಬ ರಾಷ್ಟ್ರಗಳ ಸೇವೆಗೆ ಅರ್ಚಕರಿಗೆ ಬಂದ ಪ್ರಾರ್ಥನೆ ಅಂತಂದು ಈ ಗ್ರಾಮದ ತಂದೆಗೆ ನನಗೆ ಒಟ್ಟು ಜತುಲ್ಲ ನಂತರ ಮಾತ್ರ ಸಕಲ ಬೆಳೆಲ್ಲ ಸಂಪೂರ್ಣ ಸಹಕಾರ ಕೊಟ್ಟು ಸಕಲ ಐಶ್ವರ್ಯ ಆಯುರ್ವೇದ ಭಾಗ್ಯ ಆ ಪುನಃ ಎಲ್ಲ ಆಜಿ ತಾರೀಖು ಮುಡಾಣಿ ಎಲ್ಲ 16 ತಾರೀಕು ನಡೆದ ಕಾರ್ಯ ಪೂರ್ವ ರೀತಿ ನಡೆದರೆ ಮಾತ ಧಾರ್ಮಿಕ ಸಾಂಸ್ಕೃತಿಕ ಭವ್ಯ ವಿಷಯ ಇತ್ತಲ್ಲ ಅಂಚನೆ ಅನ್ನದಾನ ಕಾಂಡೆ ಮಧ್ಯಾಹ್ನ ರಾತ್ರಿ ನಡೆದೊಂದು ಮಧ್ಯಾಹ್ನ ರಾತ್ರಿ ಐಕ್ಯ ಮಾತ್ರ ಪ್ರತ್ಯಕ್ಷವಾದಿ ಏರೇನು ಮಾತಿಗೆ ಕೊಟ್ಟು ಬಂದಾಪಿಗೆ ಪ್ರತ್ಯಕ್ಷ ಪರೋಕ್ಷವಾದ ಇಂಕ್ಲೆ ಮಾತ್ರ ಸಹಕಾರ ಕೊಡಲ ಮಾತ ಬಂಧು ಭಗಿನಿಯಲ್ಲ ಮಾತ ಸಂಘ ಸಂಸ್ಥದ ಅಧ್ಯಕ್ಷ ಪದಾಧಿಕಾರಿನಾಗಲಿಲ್ಲ ಒಂದು ವಿಷಯವಿಲ್ಲ ಕಿಂಚಿತ್ತ ಕೊರತೆ ಬರಂದಕ ಈ ಒಂದು ನೇಟಂಗೆ ನರಬಾರಿ ಕೊಡ್ತೇವೆ ದುಂಬುಗಳ ಎಲ್ಲಂದ ಉತ್ಸವಡು ಪೂರ್ಣ ರೀತಿ ಸಹಕಾರ ಬರೆದುಕೊಂಡು ಪ್ರಾರ್ಥನೆ ಬಂತು ಸರ್ವೇ ಜನ ಸುಖಿನೋ ಅಂತ ಮಾತೇನೆ ಬರೆದು ಬಂಡದು ಈ ನೆಟ್ಟು ಪ್ರಾರ್ಥನೆ ಶಾರದಾ ಮಾತಾ ಮಾತಾಗಿ ಗೋವಿಂದಾರಿ ಗೋವಿಂದ ಗೋವಿಂದಾರಿ ಗೋವಿಂದ ಗೋವಿಂದಾರಿ ಗೋವಿಂದ